ಕಾಂಗ್ರೆಸ್ ನಾಯಕರಿಗೆ ಈಗ ಬಿಜೆಪಿ ಅವರು ಗಾಲಿ ಎಳೆದಿದ್ದಾರೆ. ಈಗ ರಾಜಕೀಯವಾಗಿ ಇದು ಹೋಗುತ್ತೆ. ಸರ್, ಏನೆಲ್ಲ ಮಾತನಾಡಿದ್ದಾರೆ ಸಿಎಂ ಅವರು, ಸಿಟಿ ರವಿ ಅವರು, ಹೋಮ್ ಮಿನಿಸ್ಟರ್ ಎಲ್ಲ ಮಾತನಾಡಿದ್ದಾರೆ, ಏನ್ ಮಾತಾಡಿದ್ದಾರೆ ನೋಡೋಣ. ಕಾಂಗ್ರೆಸ್ನವರು ಒಂದು ಕಾನೂನು ಬಾಹಿರ ಭ್ರಷ್ಟಾಚಾರ ಕೇಸಿನ ವಿರುದ್ಧ ಹೋರಾಟ ಮಾಡ್ತಿರುವಂಥದ್ದು ಕಾಂಗ್ರೆಸ್ಸಿನ ದುರಂತ. ಈ ಥರ ಅವರು ಮಾಡಿದರೆ ಕಾಂಗ್ರೆಸ್ನವ್ರಿಗೆ ಅವರವ್ರ ಮನೆಗೆ ಚಲೋ ಜನ ಮಾಡ್ತಾರೆ. ಕಾಂಗ್ರೆಸ್ನವರು ಒಂದು ಕಾನೂನು ಬಾಹಿರ ಭ್ರಷ್ಟಾಚಾರ ಕೇಸಿನ ವಿರುದ್ಧ ಹೋರಾಟ ಮಾಡ್ತಿರುವಂಥದ್ದು ಕಾಂಗ್ರೆಸ್ಸಿನ ದುರಂತ. ಈ ಥರ ಅವರು ಮಾಡಿದರೆ ಕಾಂಗ್ರೆಸ್ನವ್ರಿಗೆ ಅವರವ್ರ ಮನೆಗೆ ಚಲೋ ಜನ ಮಾಡ್ತಾರೆ. ಯಂಗ್ ಇಂಡಿಯಾ ಕಂಪನಿ ಯಾವಾಗ ಪ್ರಾರಂಭ ಆಯಿತು, ಏನು ವಹಿವಾಟನ್ನು ಈ ದೇಶದಲ್ಲಿ ನಡೆಸಿದೆ, ಈ ಪಂಚಪ್ರಶ್ನೆಗಳಿಗೆ ಉತ್ತರ ಕೊಡ್ತಾರೆ ಅನ್ನುವಂಥ ನಿರೀಕ್ಷೆಯಲ್ಲಿ ನಾನಿದ್ದೇನೆ. ಈ ಪ್ರಶ್ನೆಗಳಿಗೆ ಉತ್ತರ ಕೊಡದೆ ಅದರ ಬದಲಿಗೆ ಟಾರ್ಗೆಟ್ ಮಾಡ್ತಿದ್ದಾರೆ, ಭಯಭೀತರಾಗಿದ್ದಾರೆ ಇತ್ಯಾದಿ ಆರೋಪವನ್ನು ಮಾಡ್ತಿದ್ದಾರೆ. ನಾನು ಹೇಳೋದು, ಟಾರ್ಗೆಟ್ ಮಾಡೋ ಅವಶ್ಯಕತೆ ಏನಿದೆ? ನಿಮ್ಮ ನಾಯಕರು ಖಾಲಿ ನೋಡಿ, ಬೆಂಗಳೂರಿನಲ್ಲೂ ಪ್ರತಿಭಟನೆ ಮಾಡ್ತಾ ಇದ್ದಾರೆ, ಡೆಲ್ಲಿನಲ್ಲೂ ಪ್ರತಿಭಟನೆ ಮಾಡ್ತಾ ಇದ್ದಾರೆ. ಕಾಂಗ್ರೆಸ್ನವರದು ಗುಲಾಮಿತನದ ಅನಾವರಣ ಇದು. ಯಾಕಂದರೆ ಜನ ಕೇಳ್ತಾ ಇದ್ದಾರೆ, ಕಾಂಗ್ರೆಸ್ನವರಿಗೊಂದು ಕಾನೂನು, ಬೇರೆ ಸಾಮಾನ್ಯ ಜನರಿಗೊಂದು ಕಾನೂನು ಇದೆಯಾ ಅಂತ. ಕೋರ್ಟಿಗೆ ವಿಚಾರಣೆಗೆ ಯಾರು ಕರೆದ್ರೆ ನಾವು ಪ್ರತಿಭಟನೆ ಮಾಡ್ತೀವಿ.